ಇದು ಖಂಡಿತವಾಗಿ ಕೂಡ ವೈದ್ಯರಿಂದ ನಿರೀಕ್ಷೆ ಮಾಡಿರಲಿಲ್ಲ ನಾನು. ಅದಕ್ಕೇನೆ ನಮ್ಮ ಸರ್ಕಾರ ಈ ಅಂಶವನ್ನು ಗಮನಿಸಿದೆ. ಮೊದಲನೇ ಎರಡು ಅಲೆಯಲ್ಲಿ ಸ್ವಲ್ಪ ಕೆಲವರಿಗೆ ಏನಾಗ್ತದೆ, ಈ ಪ್ರೊಯಾಕ್ಟಿಸಮ್ ಅನ್ನೋದಿರುತ್ತಲ್ಲ, ಆ ಒಂದು ಬರದಲ್ಲಿ ಏನೋ ಒಂದು ಹೇಳಲಿಕ್ಕೆ ಹೋಗ್ತಾರೆ, ಅದು ಹೇಳಬಾರ್ದು. ಸರ್ಕಾರ ಈಗಾಗಲೇ ನಾವು ಅಫಿಷಿಯಲ್ ಸ್ಪೋಕ್ಸ್ ಪರ್ಸನ್ಸ್ ಆಫ್ ಡಾಕ್ಟರ್ಸ್ ಅಂತ ಕೂಡ ನಾವು ಈಗ ಆಲ್ರೆಡಿ ಆದೇಶವನ್ನು ನಿನ್ನೆ ನಾನು ಕಡತಕ್ಕೆ ಸೈನ್ ಕೂಡ ಮಾಡಿದ್ದೀನಿ. ಬಹುಶಃ ಇವತ್ತು ಆರ್ಡ್ರ್ ಇಶ್ಯೂ ಆಗುತ್ತೆ. ಸುಮಾರು 14-15 ಜನ ಬೆಂಗಳೂರಿನಲ್ಲಿ. ಅದೇ ರೀತಿ ನಾವು ಜಿಲ್ಲಾ ಕೇಂದ್ರಗಳಲ್ಲಿ ಕೂಡ ನಾವು ಯಾರು ಮಾತ್ರ ಅಧಿಕೃತವಾಗಿ ಸರ್ಕಾರದ ಒಂದು ಏನು ಸೂಚನೆಗಳಿದೆ ಮತ್ತು ಈ ವ್ಯಾಧಿ ಬಗ್ಗೆ ಸಂಪೂರ್ಣವಾದಂಥ ಮಾಹಿತಿ ಅವರು ಕೊಡೋದು ಮಾತ್ರ ಅಧಿಕೃತ, ಬೇರೆಯವ್ರಿಗೆ ಗೊತ್ತಿಲ್ಲ ಅಂತಲ್ಲ, ಯಾರು ಕೂಡ ತಪ್ಪು ತಿಳ್ಕೊಳ್ಳೋದು ಬೇಡ. ಇಂಥ ಒಂದು ಸಾಂಕ್ರಾಮಿಕ ರೋಗದ ಪರಿಸ್ಥಿತಿಯಲ್ಲಿ ಯಾವುದೇ ಒಂದು ಹೇಳಿಕೆಯಿಂದ, ಯಾವುದೇ ಒಂದು ಮಾತಿನಿಂದ ಗೊಂದಲಕ್ಕೆ ಯಾರೂ ಕೂಡ ಈಡಾಗಬಾರ್ದು, ಅದರಲ್ಲಿ ಕೂಡ ಜನಸಾಮಾನ್ಯರಿಗೆ ತೊಂದರೆ ಆಗಬಾರ್ದು ಅನ್ನೋ ಒಂದೇ ಕಾರಣದಿಂದ ನಾವು ಅಧಿಕೃತವಾದಂಥ ಪ್ಯಾನಲಿಸ್ಟನ್ನು, ಡಾಕ್ಟರ್ಸ್ ಪ್ಯಾನಲಿಸ್ಟನ್ನು ನಾವು ಮಾಡಿದ್ದೇವೆ. ಇದಕ್ಕೆ ಗೌರವವನ್ನು ಕೊಡಬೇಕು, ಇಲ್ಲಾಂತಂದರೆ ತಮಗೆ ಗೊತ್ತಿದೆ ಇದು ಎಪಿಡೆಮಿಯಾಲಜಿಕಲ್ ಆ್ಯಕ್ಟ್ ಅಡಿಯಲ್ಲಿ ಕಾನೂನಾತ್ಮಕವಾದಂಥ ಕ್ರಮ ಕೂಡ ಆಗ್ತದೆ. ಅದಕ್ಕೆ ಯಾರೂ ಕೂಡ ಅವಕಾಶ ಕೊಡಬೇಡಿ, ಏಕೆಂದರೆ ತಮ್ಮ ತಮ್ಮ ಅಭಿಪ್ರಾಯಗಳಿಗೆ ನನಗೆ ಗೌರವ ಇದೆ, ಆದರೆ ತಮ್ಮ ಅಭಿಪ್ರಾಯಗಳನ್ನು ತಾವು ಮುಕ್ತವಾಗಿ ಅಥವಾ